ಇದೀಗ ನಮ್ಮ ಜೊತೆ ವಿಸಿಟರ್ಸ್ ಇರುವಂಥದ್ದು, ಅವರ ಎಕ್ಸ್ಪೀರಿಯನ್ಸ್ ಕೇಳುವ. ಯುವರ್ ನೇಮ್? My name is Advait. ಓಕೆ, ಹೌ ಡಿಡ್ ಯು ಎಂಜಾಯಿಂಗ್ ದಿಸ್ ಪ್ಲೇಸ್? Yeah, sure. Nice place and nice park. ಓಕೆ Super place. ಓಕೆ, Super waterfall. ಆರ್ ಯು ಎಂಜಾಯಿಂಗ್ ಫುಲ್ ಎನ್ವಿರ್ನಮೆಂಟ್? Yeah. ಓಕೆ, ಯುವರ್ ಎಕ್ಸ್ಪೀರಿಯನ್ಸ್? Super. ಸೂಪರ್, Yes. ವಂಡರ್ಫುಲ್ ಪ್ಲೇಸ್. Wonderful place. ಆರ್ ಯು ಎಂಜಾಯಿಂಗ್? Yes, yes. ಓಕೆ, ಯುವರ್ ನೇಮ್? I'll be. ಸಾಲ್ವೀನ್. Yeah. ಆರ್ ಯು ಎಂಜಾಯಿಂಗ್ ದಿಸ್ ಪ್ಲೇಸ್? Yes. ಓಕೆ, Beautiful. ನೋಡಿ ಈ ಒಂದು ಪಾರ್ಕ್ನಲ್ಲಿ ಕ್ಲೀನಿಂಗ್ ನಡೀತಿರುವಂಥದ್ದು. ಸ್ವಚ್ಛ ಭಾರತ ಅಭಿಯಾನ ಅನ್ನೋದು ಇವರು ತೋರಿಸ್ಕೊಡ್ತಾ ಇದ್ದಾರೆ ಈ ಒಂದು ಪಾರ್ಕ್ನಲ್ಲಿ. ತುಳುನಾಡ ಸಂಸ್ಕೃತಿಯನ್ನು ಬಿಂಬಿಸುವಂಥ ಅದ್ಭುತವಾದ ಚಿತ್ರಣ ಟೈಗರ್ ಡ್ಯಾನ್ಸ್ ಇದೀಗ ನೀವು ನೋಡ್ತಾ ಇರುವಂಥದ್ದು. ವಂಡರ್ಫುಲ್ ಆಗಿ ನಿರ್ಮಿಸಿದ್ದಾರೆ ಇದೊಂದು ಈ ಒಂದು ಪಾರ್ಕ್ನಲ್ಲಿ. ಇದೀಗ ನೀವು ವಿಸಿಟರ್ಸ್ ಕೂಡ ನೋಡ್ತಾ ಇರ್ಬೋದು. ಸಾಕಷ್ಟು ಸಂಖ್ಯೆಯಲ್ಲಿ ಸಂಡೇ ಇರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ವಿಸಿಟರ್ಸ್ ಈ ಒಂದು ಪಾರ್ಕಿಗೆ ಪ್ರವೇಶವನ್ನು ಮಾಡಿದ್ದಾರೆ. ಇದು ನೋಡಿ ಮಿಡತೆಯ ಚಿತ್ರ, ಸಾಕಾಗಿದೆ. ಸರಿಸುಮಾರು 1 ಎಕರೆಗಟ್ಟಲೆ ಫುಲ್ ನಿರ್ಮಿತವಾಗಿರುವ ಈ ಒಂದು ಪಾರ್ಕ್. ನನ್ನಿಂದ ಒಂದು ಪ್ರಾಣಿ ಇದೆ, ಇದನ್ನು ಪೆಂಗೋಲಿನ್ಸ್ ಅಂತ ಕರೀತಾರೆ. ಪ್ಲೇಸ್ ವೆರಿ ಇಂಪಾರ್ಟೆಂಟ್ ರೋಲ್ಸ್ ಇನ್ ಹೆಲ್ಪಿಂಗ್ ಮೇಂಟೈನ್ ರೀಸನೇಬಲ್ ಆ್ಯಂಡ್ ಟರ್ಮಿನೇಟರ್ ಲೆವೆಲ್ಸ್ ಇನ್ ವೇರಿಯಸ್ ಎಕೋಸಿಸ್ಟಮ್. ಬ್ಯೂಟಿಫುಲ್ ಸ್ಟ್ಯಾಚ್ಯೂ ಅಂತ ಹೇಳ್ಬೋದು. ಇದು ನೋಡಿ ಬಸವನಹುಳ ಅಂತ ಹೇಳ್ತಾರೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೋದು. ದಿಸ್ ಈಸ್ ಫ್ರಾಗ್, ಕಪ್ಪೆ. ದಿಸ್ ಈಸ್ ಕ್ರೊಕೊಡೈಲ್ಸ್, ಬ್ಯೂಟಿಫುಲ್ ಸ್ಟ್ಯಾಚ್ಯೂ. ಇದೊಂದು ಆಮೆ ಚಿತ್ರಣ.